ಹಲವಾರು ಸುತೆಯರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ್ಮ. ಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದ ನಿನ್ನ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ರೋಹಿಣಿ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಪತ್ನಿಯರು ಹಿಂಹೊಂಚಿಸಿದ ವಂಚಕ ಚೆಲುವಾಂತ ಚಂದ್ರಮನ ಕಿರಣಗಳಿಂದು ಒಂದೊಂದಾಗಿ ಹಾರಾಡಿ ತೂರಿದ ಖಗೋಳ ನಕ್ಷೆಯ ಮೇಲೆ ಚಂದ್ರಮನ ರಾಷ್ಟ್ರ ದೊಡ್ಡ ಟಿಪ್ಪಣಿಯನ್ನು ಓದಿತ್ತು ಕೂಗುತ್ತಿರುವುದು ಈ ದಕ್ಷಿಣ ದಾವಾಗ್ನಿಯ ಕೋಪ. ಹೋಗು ಹೋಗು, ನಿನ್ನ ಸುಂದರವಾದ ಸೌಂದರ್ಯ ಶರೀರವನ್ನು ಸಮಾಧಿಯಲ್ಲಿ ಹೂದಿಟ್ಟು ನಡೆದಾಡು ನಿಮ್ ಬೇತಂಗಳು. ಧರ್ಮದಲ್ಲಿ ಬರೆದು ಬಂದು ಪದಮಲಾತ್ಮಕನ ಸದನದಿ ಬಡಿದು ತರುದು ಧರ್ಮದಲ್ಲಿ ಬರೆದು ಬಂದು ಶ್ರೀ ಸದಮಲಾತ್ಮಕನ ಸದನದಿ ತೊರೆದು ಬರ್ತು ಶ್ರೀ ಚಂದ್ರಲೋಕಮ ತೊರೆದು ಬರ್ತು ಶ್ರೀ ಚಂದ್ರಲೋಕಮ ಗುಡುಗುಡಿಸಿ ತಗದಗಿಸಿ ಮರೆಯಿಂದ ಪ್ರಿಯತಮೇ. ಓ ಪ್ರಿಯ
ಪ್ರಿಯತಮೇ ಪ್ರಿಯತಮ ಪದ್ಮ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನ ಒಲವಿನ ಅಕ್ಕರೆ ಏತಕ್ಕೆ ಈ ಕರೆ ನನ್ನ ಒಲವಿನ ಅಕ್ಕರೆ ಒಲವಿನಲ್ಲಿ ನನ್ನ ಒಲವಿನಲ್ಲಿ ಜನ್ಮನವು ಕಾದಿದೆ ಒಲವಿನಲ್ಲಿ ನನ್ನ ಒಲವಿನಲ್ಲಿ ಮನವು ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ತಾವರೆಯಂತೆ ಸದಾ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖವು ಹಿಂದೇಕೆ? ಹೇಮಂತ ಋತುವಿನ ತಾವರೆಯಂತೆ ಬಾಡಿರಲು ಕಾರಣವೇನು? ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚನೆ ಸ್ವಾಮಿ. ಆ ಅಶುಭ ಸೂಚನೆಗಾಗಿ ನಿಮ್ಮಂಥ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು. ಹಿಂದೆಗಿಲಿಲ್ಲ, ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ಆ ನನ್ನ ಸಹೋದರಿಯಾದ ರೋಹಿಣಿಯ ನೆನೆದು ನೆನೆದ್ರ ಕಿರಿಯ ಪತ್ನಿಯರು ನೆನೆದು ಬರ ಪಾತಕವನ್ನು ತಡೆಗಟ್ಟಲು ಕಷ್ಟವಾಯಿತು ಚಂದ್ರಮನಿಗೆ. ಸ್ವಾಮಿ, ಅಲ್ಲಿ ನೋಡಿ, ಚಂದ್ರಮನಂತೆ ಚಲಿಸಿ ಬರುತ್ತಿರುದ ಆ ಬೆಳಕು. ಹಾ, ಬೆಳಕಿನ ಭಾಗ್ಯವೇ ಜಮಾತ ಭಾಗ್ಯ. ಹಾ, ಬೆಳಕಿನ ಭಾಗ್ಯವು ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಬಾಧೆಯನ್ನು ಚಲು ಪದ ಪ್ರಿಯ ಬಾರೆನ್ನ ಚೆಲುವೆ ನೀರನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಬಾರೆನ್ನ ಚೆಲುವೆ ಶ್ರೀ
ಸದಾರೆ ಮೈ ಮನಸ್ಸು ಒಂದಾಗಿದೆ. ದೇವಿ ಸುಂದರಾಂಗಿ ಬೆರೆಯೋಣ ಬಾರಿ ಮಧುಮಂಚಕೆ ಪ್ರಿಯತಮಿ ಸುಂದರಾಂಗಿ ಬೆರೆಯೋಣ ಬಾರಿ ಮಧುಮಂಚಕೆ ಬಾರೆ ಚೆಲುವೆ ಬಲವೆ ಕಣವಂದ ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಸುಂದರಾಂಗಿ ನಿನ್ನಂದವನ್ನೇ ನಾ ತುಂಬಿದ ಪತಿದೇವಿ ಪಾದನ ಚೆಲ್ಲುವೆ ಶ್ರೀರನ್ನವಲ್ಲವೆ ಕಣವಂದ ಯುಗವಾಗಿದೆ ಆಡೋಣ ಮಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಮೈ ಮನಸ್ಸು ಒಂದಾಗಿದೆ ಮೈ ಮನಸ್ಸು ಒಂದಾಗಿದೆ ಅಪ್ಪಾಜಿಗೆ ನಮಸ್ಕರಿಸುವೆನು ದಕ್ಷ ದೇವರಿಗೆ ನಮಸ್ಕರಿಸುವೆನು ಶುಭವಾಗಲಿ ದಂಪತಿಗಳಿಗೆ ಸಪ್ಪಳಾಗಿರುವ ಏಕೆ ಮಗಳೇ ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು ಅಳಲವುದು ಏಕೆ ಅದೊಂದು ನೈಜ ಭಾವದ ಸುದ್ದಿ ಸ್ವಪ್ನದಂಗದ ಬೀಡು ಕಳೆಗೊಂದಿದ್ರೆ ಸಚಿಕಿರಲ ನಿನಗಾಯ್ತನ್ನಯ್ಯ ಸಾಪ ಹಾಗಾದ್ರೆ ನನ್ನ ಸಹೋದರಿಯಾದ ರೋಹಿಣಿಯ ಗತಿಯೇನು ಅಪ್ಪಾಜಿ ಗತಿಗಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರಿಯರು ಸಹೋದರಿಯರ ದ್ರೋಹ ರೋಹಿಣಿಯ ಭೋಗ ಎರಡು ಎಡಬಿಡದ ತಿಳಿಸಿತು ಕಷ್ಟವನ್ನು ಕಷ್ಟಕ್ಕೆ ಕ್ಷಮೆ ಇಲ್ಲವೇ ಇಲ್ಲ ಮೇರುಗಿರಿ ತಲೆಕೆಳಗಾಗಿ ಉರುಳಿದರು ಸಪ್ತ ಸಾಗರಗಳು ಬತ್ತಿದ್ದರು ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು ಈ ದಕ್ಷ ಬ್ರಹ್ಮನು ತನ್ನ ಮಾತಿನ ಆಕಾಂಕ್ಷವನ್ನೇ ಈಡೇರಿಸಲೇಬೇಕು
ಅದರಲ್ಲಿ ವಸುಂಧರ, ನೀನಿನ್ನು ಕ್ಷೇಮದಿಂದಿರುವೆಯ? ನಿಮ್ಮ ಆಶೀರ್ವಾದ ಬಲದಿಂದ ನಾವಿಂದು ಕ್ಷೇಮ. ಆಶೀರ್ವಾದ ಮಸ್ತು, ಆಶೀರ್ವಾದ ಮಸ್ತು. ವಸುಂಧರ ಜಾಲಬ್ರಹ್ಮ, ಚಂದ್ರಮನಿಗಾದ ಪರಿಭವನ್ನು ಜ್ಞಾಪಕದಲ್ಲಿ ಹಿಡ್ಕೊಂಡು ಎಚ್ಚರನಾಗು. ಪದ್ಮಾ ದೇವಿ ಸ್ವಾಮಿ, ಮಂದಾರವು ಸಿಂಧೂರ ರಾಣಿ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿಬಾ, ನನ್ನೊಲವೆ ಓಡಿಬಾ, ನನ್ನೊಲವೆ ಓಡಿಬಾ. ಪದ್ಮಾ ಮಂದಾರವು ಸಿಂಧೂರ ರಾಣಿ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿಬಾ, ನನ್ನೊಲವೆ ಓಡಿಬಾ, ನನ್ನೊಲವೆ ಓಡಿಬಾ. ಮುಂಗುರುಳು ತುಂಬಿಗಳು ನಾಚಿಕವು ಸಂಪಿಗೆಯೋ ನೀ ನಗಲುವು ಬನಲೋ, ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಚಿಕವು ಸಂಪಿಗೆಯೋ ನಗಲವು ಬನಲೋ, ಸುಂದರ ರಾಣಿನ ಅಂದವನು ವರ್ಣಿಸು ಚೆನ್ನ, ಸುಂದರ ರಾಣಿನ ಅಂದವನು ವರ್ಣಿಸು ಚೆನ್ನ, ನಿನ್ನಂದಗೆ ಸೋತನು ಸೋತನ ನಿನ್ನಂದಗೆ ಸೋತೆನು ಸೋತೆನಾನು, ಮಂದಾರವು ಸಿಂಧೂರ ರಾಣಿ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿಬಾ, ನನ್ನೊಲವೆ ಓಡಿಬಾ. ಆಲಂಗಿಸಿ ಪ್ರೀತಿಸಿ
ಹೃದಯ ರಾಣಿ ಪ್ರಿಯೇ ಸುಂದರಾಗಿ ಪತಿದೇವಿ ಇಲ್ಲವಲ್ಲ ನಿನ್ನಂದಕ್ಕೆ ಸೋತೆನು ಸೋತೆನೋ ಮಂದಾರವೂ ಸಿಂಧೂರ ರಾಣಿ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಬೋಡಿವಾ ಸುತೀರ ಬೇಡಿಕೆಯನ್ನು ನಿರಾಕರಿಸಿದನು.
ನನ್ನ ಚಂದ್ರಮಣಿ ಆ ಮಂಗಳದ ಕುರಿತು ಏನೆಂದು ಹೇಳಲಿ, ನಾನು ಏನೆಂದು ಹೇಳಲಿ, ಅವನಿಲ್ಲ ಅವನಿಲ್ಲ ಜನ ಲೋಕದಲ್ಲಿ. ಅದಾವುದೋ ದೀನ ಸ್ವರವು ಕೇಳಿ ಬರುತ್ತಿರುವುದಲ್ಲ, ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನ್ನ ಅಮಂಗಳವನ್ನು ಕುರಿತು ಹಾಡುತ್ತಿರುವ ದೀನ ಸ್ವರವು. ಪ್ರಾಣೇಶ್ವರ ಪ್ರಾಣೇಶ್ವರ ಪರಮೇಶ್ವರ ಸಿತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸಾರ ಕಶಿಯ ಶಿರೋಭೂಷಿತನಾಗಿ ನಿಸಾಪತಿಯಂತೆನಿಸುವ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯದೇವಿ ಆರೋಹಿಣ ಆರೋಹಿಣ ಜೊತೆಯ ಪ್ರೇಮದಿಂದ ನನಗೆ ಅಮಂಗಳ ನನಗೆ ಅಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ಪಿತನೆಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು.
ನನ್ನ ಮಂಗಳದ ದೋಷವನ್ನು ಕುರಿತು ಪ್ರಚಾತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಂಡಿಲ್ಲವೇ? ಕಣ್ಣುಗಳ ಕಾಂತಿಯನ್ನು ಅಪಹರಿಸಿದರೋ ಆರೋಗಣಾಪಿತ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿಜ್ವಾಲೆಯಂತೆ ನಿಡೆನೋಟದಿಂದ ನೋಡುತ್ತಿದ್ದ ನಿಮಗಾಯಿತೆ ನನ್ನಿಂದ ದೋಷವ ಸ್ವಾಮಿ. ಕವಿ ಕವಿದು ಕತ್ತಲೆಯು ಕವಿ ಕವಿ ಕವಿದು ನೋಡುತ್ತಿದೆ ದೇಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ದೇವರಿಂದ ಉಂಟಾದ ನನಗೆ ಬಲವೀನತ್ವ ನನಗೆ ಬಲವೀನತ್ವ. ಅದಿರಲಿ ಅದಿರಲಿ, ನೀನಾರು ನೀನಾರು ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿಯೋ? ಪತಿಯ ಪ್ರೇಮಕ್ಕಾಗಿ ಮನಗು ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವ ನಾನೇ ಸ್ವಾಮಿ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೀಗ ಈಗಾದ ರೋಹಿಣ ನೀನೀಗ ಈಗಾದ ಚೆಲುವೆ ಚೆಲುವೆ ಎಂಬ ಮಾನ್ಯರ ಚೆಲುವೆ ಎಂಬ ಮಾನ್ಯ ಸಲಿರವೆ ನಿನಗೇಕೆ ಪರಿಭವ ರೋಹಿಣ ನಿನಗೇಕೆ ಪರಿಭವ? ಇದಕ್ಕೆಲ್ಲ ಕಾರಣಗಳು ನಾನೇ ಸ್ವಾಮಿ. ಹುಟ್ಟುವಾಗ ಆ ವಿಧಿಯು ನನಗೇಕೆ ಇಂಥ ಸುಂದರವಾದ ರೂಪವನ್ನು ಕೊಟ್ಟನು? ನಾನೇ ಬೇರೆ ಕಡೆ ನನ್ನ ಪ್ರೇಮಿಂದಲೇ ನಿಮಗೆ ಆಯಿತು ದೈವವು. ಪ್ರೇಮ ಪ್ರೇಮ ಅಯ್ಯೋ ಆಳು ಪ್ರೇಮವೇ ಬಂದ ಬದಲಾವಣೆಗಳು ನಿಂದು ಗಳಿಸದೆ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಆ ನಿನ್ನ ಆಳು ಪ್ರೇಮ. ಹಣವಂತನಾಗಿ ಹಣವಂತನಾಗಿ ಅಂದನದ ಮೇಲೆ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಏ ನಿನ್ನ ಆಳು ಪ್ರೇಮ ರೋಹಿಣ ಏ ನಿನ್ನ ಆಳು ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಒಳವ ಮನ್ಮದ ರೂಪವನ್ನು ವಿಕಾರಪಡಿಸುವುದೇ ಏ ನಿನ್ನ ಪ್ರೇಮ ಏ ನಿನ್ನ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥ ಮತ್ತಿನ್ಯಾರು? ನಾನೀಗ ನಿನ್ನ ಪ್ರೇಮನಾಥನಲ್ಲ ಮತ್ತಿನ್ಯಾರು? ನಾನೋರು ನಾನೋರುವಾಗಿರುವ ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಪ್ರಾಣಿ ಪಕ್ಷಿಗಳಿಗಂಟು ಬಾಂಧವ್ಯದ ಪ್ರೇಮ, ಕಮಲನಿಗಂಟು ಆ ಸೂರ್ಯನ ಪ್ರೇಮ, ನಮಗಿಲ್ಲವೇ ಸ್ವಾಮಿ ನಮಗಿಲ್ಲವೇ ದಾಂಪತ್ಯದ ಪ್ರೇಮ. ಮರುಗೊಳಿಸಬೇಡ ಮರುಗೊಳಿಸಬೇಡ ಜಾಪಕ್ಕೆ ಪ್ರೇಮವನ್ನು. ಪ್ರೇಮ ಎಂಬ ಭಿಕ್ಷಾ ಪಾತ್ರೆ ಹೊತ್ತು ಬಂದು ನಿಂತಿರುವ ಭಿಕ್ಷಕ್ಕೆ ದಾರಿಯನ್ನು ಬಿಡು. ನಿನ್ನಂತ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಹಾಳಾದರೆ ಆ ಸುರಗಂಧಗಳ ಕೋಟೆ ದೇವತೆಗಳು ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದ ಯಾರು? ಅವರವರ ಜೀವಿತವು ಮಂಜಿನ ಕಿಟ್ಟಿಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ ಪಕ್ಷಿಯಂತೆಯೂ ರೋಹಿಣ ಸ್ವಾಮಿ ಪಾಷಾಣವನ್ನು ತಿಂದ ಮೂಷಿಕನಂತೆಯೂ ಅವರವರ ಯೌವನವು ವ್ಯರ್ಥವಾಗುವುದು ರೋಹಿಣ ವ್ಯರ್ಥವಾಗುವುದು. ಚೆಲುವೆ ಎಂಬ ಹೆಸರಾಂತ ಮಾನ್ಯರ ಸರಿಯಿರದೆ ಮಾಂಸ ಖಂಡಗಳ ಮನೆ ಆಗಿರುವುದು ಮಾನ್ಯರಿಯ ಕುಚುಗಳೇ ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು ರೋಹಿಣ ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡುಕೇಶ ರಾಶಿಯೇ ಯಮಪಾಸವೆಂದರಿಯದ ಬಾಳು ಆಳು ಕಬ್ಬಿನ ಸರಸಕ್ಕೆ ಸಲಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಹಿಣ ಹಾಳಾಗುವುದು. ಯೋಚಿಸಬೇಡ ಪ್ರೇಮನಾಥ, ನನ್ನನ್ನು ನಿರಾಕರಿಸಬೇಡ. ಪ್ರೇಮ ಭಿಕ್ಷೆಯನ್ನು ಬೇಡುವೆನು ಸೆರಗಿನ ಮನೆಯಲ್ಲಿ ಸೆರಗಡ್ಡಿ ಪ್ರಾಣೇಶ್ವರ. ಸೆರಗಿನ ಮರೆಯಲ್ಲ ಸೆರಗಿನ ಮರೆಯಲ್ಲ ನಿನ್ನದು. ಅದೊಂದು ಅದೊಂದು ಮೃತ್ಯು ದೇವತೆಯ ಪ್ರೇಮ ಮಂದಿರ ಮೃತ್ಯು ದೇವತೆಯ ಪ್ರೇಮ ಮಂದಿರ. ದಾರಿಯನ್ನು ಬಿಡು
ರಾಜೇಶ್ವರ, ನಿನ್ನ ನನ್ನ ಪ್ರೇಮವೇ, ನಿನ್ನ ಪ್ರೇಮ ಪುರಿತನಾದ ಆ ಮೃತ್ಯುಂಜೇನು ಮರವಕ್ಕೆ ಬೇಡಿ. ನಾನು ಓರ್ವನೇ ನಮ್ಮ ದೇವನು, ಅನಂತರ ಅನಂತರ ನಿನ್ನನ್ನು ಸಂದಿಸುವೆನು. ದಾರಿಯನ್ನು ಬಿಡು ಹರಿಣ, ದಾರಿಯನ್ನು ಬಿಡು ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಾಣೇಶ್ವರ. ಪ್ರೇಮದ ಮಾತುಗಳಿಂದ ಬಲವನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ತನ್ನೇಗೆ ಬಂದಿದೆ. ಪ್ರೇಮದ ಮಾತುಗಳಿಂದ ಬಲವನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ತನ್ನೇಗೆ ಬಂದಿದೆ. ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ.
ಭೂಷಣನಿಗೆ. ನಲ್ಲ ದೇವಿ ನೋಡಿದೆಯ? ನಲ್ಲಿದಾಡಿ ನಮಿಸುತ್ತಿರುವುದ ರಾಜ ಅಂಶನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ. ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜ ಅಂಶನಿಯ ಭಾಗ್ಯವೇ ಭಾಗ್ಯದೇವ? ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ ಅದೊಂದು. ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಆ ಓಂಕಾರನಾದದಿಂದಲೇ ನೀ ಅಮರದೇವನಾದೆ, ನಿನ್ನ ಬಚಿಸಿದ ಭಕ್ತಿಯಿಂದಲೇ ನಾ ಅಮರದೇವಿಯಾದೆ. ಮೆಚ್ಚಿದನ ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಅತ್ತ ನೋಡು, ಕನಕಾದ್ರಿಯ ಇಂದ್ರ ದಿಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಕವಿಸುತ್ತಿರುವ ಮಿಂಚುಗಳ ಏಳಿಗೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರಣಿಗಳನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತದೆ. ಅದಿರಲಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ನಿಶ್ಚಯ ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಗುರುತರದ ಭಸ್ಮ ರುದ್ರಾಕ್ಷಿ ಮಾಲೆ ಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತೆನು ನಾ ವರಕಾವ್ಯಂ ಶೋಭಿಸುತ್ತೆನು ನಾ ವರಕಾವ್ಯಂ ಶೋಭಿಸುತ್ತೆನು ನಾ ಪರಮ ಪಾವಕ ಪ್ರಸಾದದಿ ಭಜಿಸಿದೆನು ನಾ ಭುವನೇಶ್ವರಿ. ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೇ ಶಿವಭಕ್ತಿ ಆದೆ. ಭಕ್ತಿಯಿಂದ ಬಂದಿತೆ ಭಾಗ್ಯ ಸುದೈವ, ನಿನ್ನಿಂದ ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವಿಗಳಲ್ಲಿ ಹಕ್ಕಿ ಮೇರುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಸ್ವಾಮಿ. ನೀ ಕಾಣಲಿಲ್ಲವೇ ಪರಮೇಶ್ವರಿ, ಅಂದಿನ ದಿವಸ ಭಸ್ಮರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪ ಕಾಣುವ ಬಗೆ ಹೇಗೆ ಪರೇಶ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ಶಾಂತಳ ನೋಡು ಜನ್ಮಯ
ಕಾಂತಿ ಶಾಸ್ತ್ರಳೆ ಸೂರ್ಯ ಚಂದ್ರಶ್ರೇ ಕಾಂತಿ ಶಾಸ್ತ್ರಳೆ ನೋಡೋ ಕಾಂತಿ ಶಾಂತಳ ನೋಡು ಎನ್ನಯ್ಯ ಸೂರ್ಯ ಚಂದ್ರನೆ ಕಾಂತಿ ಶಾಂತಳ ನೋಡು ಎನ್ನಯ್ಯ ಮುಮಕ್ಷ ಮಣಿ ಗುಣ ತದ ದಾದಿಪ ಗೌರಿ ಬಾಸುರಿ ಗೌರಿ ಶೋಭೆಯ ಬೆಂಕದರಾಗಿದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ಹೃಂಗದರಾಗಿದರೆ ಬರುತ್ತಿತ್ತು ಬೆಳದಿಂಗಳು. ಅವರಲ್ಲದಡೆ ಅವನೇ ನನ್ನ ಸಹೋದರ ಶೌರಿಯು. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರ್ಣಕಾಂತಿಯ ಮಹಾದೇವನ ಅಂಗದಹರಣೆ ಜಂಗಮ ರೂಪನ ಗಂಗಾಧರನೆ
ಶೃಂಗರಿ ಭೂಷಣ ಶೃಂಗ ಒಟ್ಟಿಯ ಸೊಬಗಿನ ಸಿರಿಯ ಶೃಂಗ ಒಲಿಯ ಸೊಬಗಿನ ಸಿರಿಯ ಮಹಾದೇವನೇ ಕರ್ಣಕಾಂತನೇ ಮಹಾದೇವನೇ ಅಂಗದಹರನೆ ಜಂಗಮ ರೂಪನ ಅಂಗದಹರನೆ ಜಂಗಮ ರೂಪನ ಮಂಗಳ ನೀಡುವ ಕೈಲಾಸ ವಾಸನ ಮಂಗಳ ನೀಡುವ ಕೈಲಾಸ ವಾಸನ ಮಹಾದೇವನೆ ಕರ್ಣಕಾಂತನೆ ಮಹಾದೇವನೆ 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 ಪರಮಾತ್ಮನಿಗೆ ನಮಸ್ಕರಿಸುವನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಲ್ಲ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇ? ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಸಹೋದರಿ ಸಹೋದರಿ, ಕಗ್ಗಲಿನಿಂದ ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸಿರುವೆಯಾ? ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸುಖ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ನನ್ನ ಸ್ವಾಮಿಯು ನನ್ನನ್ನು ಈ ಗುಹೆಯಲ್ಲಿರಿಸಿ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗೋ ಕಾರ್ಯದಲ್ಲಿ ನಿರಂತರಾಗಿದ್ದಾರೆ ಅಣ್ಣ. ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕೋ ಅದೆಲ್ಲ ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದರ ಬಾಂಧವ್ಯ ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸೆರೆ ರಕ್ತ ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಆಗಲ್ಲ ಸತಿ, ತಂದೆಯ ಮನೆಯ ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ. ಅಲ್ಲದೆ ಪತಿಯ ಮಂದಿರವು ಪಂಚಪರಸುಗಳಿಂದ ನಿರ್ಮಿಸಿದರೂ ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯ ಮೇಲೆಂದು ಹೊಗಳುವರು. ಅದನ್ನು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯಕ್ಕಿಂತಲೂ ಇನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯೋ. ಅದಿರಲಿ ಕ್ಷೀರಸೇನ, ಕೇಳಿದ ಸತಿ ಭಕ್ತರ ಭಿನ್ನಹವನ್ನು ನಿನ್ನ ಸಹೋದರನ ಮಾತನ್ನು. ನನ್ನ ಮಾತು ನಮ್ಮಿರುವರ ಬಾಂಧವೇನೋ ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ಕೈಲಾಸವೇ ವಾಸ. ಈ ಕನಕವಾದ ಕಲ್ಲನ್ನು ಎಳೆದು ಅಣ್ಣ ತಂಗಿರ ಸರಿಗೆ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದ್ದಾಯಿತು. ದಕ್ಷ ಸುತಿಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ್ದಾರಭ್ಯ. ಬ್ರಹ್ಮದೇವನೇಕೆ ಇನ್ನು ಬಾರಲೇ ಇಲ್ಲ? ಅಲ್ಲಿ ನೋಡುದು ಜನ, ಅಲ್ಲಿ ನೋಡು ಪರಮೇಶ್ವರ, ಕನಕನ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ದೇವ ಮಹೇಶ ಕೈಲಾಸವಾಸ ದೇವ ಮಹೇಶ ಕೈಲಾಸವಾಸ ಕಾಯೋ ಭಗುತರ ಕರುಣಾಲವಾಲ ದೇವ ಮಹೇಶ ಮಹೇಶ.
ಪರಿಯ ನೀ ಸೃಷ್ಟಿಸಿದ ಈ ಜಗದ ಪರಿಯ ನಾನೆಂದು ಹೊಗಳಿ ಚಿನ್ನ ವರ್ಣಿಸಲಿ ನೀ ಸೃಷ್ಟಿಸಿದ ಈ ಜಗದ ಪರಿಯ ನಾನೆಂದು ಪ್ರಣವನಾದರೂಪ ಕ್ಷೇಮದಿಂದಿರುವರೆ ಬನ್ನಿ ಈ ಪೀಠವನ್ನು ಅಲಂಕರಿಸಿ ಆಗಬಹುದು. ನಮ್ಮ ನಮ್ಮ ಕಾರ್ಯದಲ್ಲಿ ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಪರಮೇಶ್ವರ, ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ. ತಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರಭೂಮಿ ಒಡಲಿನಿಂದ ವಸ್ತುವಿನಂತೆ ಕಂಗಾಲಾಗಿ ಕಥಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮತ್ವದ ಮಾತು ನಿಶ್ಚಯವಾಗಿರುವುದು. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಸತ್ಯಾಗವನ್ನು ಮಾಡುತ್ತಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆ ಅಸತಿ, ಭಕ್ತರ ಭಿನ್ನಹವನ್ನು ಇದೇನು ನನಗೆ ಹೊಸದಿಲ್ಲ ದೇವ. ಬಹುದಿನದಿಂದ ನರಳುತ್ತಿದ್ದ ರೋಗಿ ಸಂಜೀವಿನಿ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವದಂತಾಯ್ತು ಅಷ್ಟೇ. ಆಗಲ್ಲ ಸುದೇವಿ, ಭಕ್ತರು ಅಮೃತ ದೇಹಿಗಳು, ಅವರಿಗೆ ಭಾವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನರೆತವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರೆಯಿತರಾಗಿದ್ದಾರೆ. ಏನು, ನನಗಿಂತಲೂ ಭಕ್ತರೇ ಕರೆಯುತ್ತರಾದ ಮೇಲೆ ನನ್ನನ್ನೇಕೆ ಲಗ್ನವಾದಿರಿ? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ಕಲ್ಯಾಣ ಮಾಡಿಕೊಂಡೆನು. ನೀ ಅರಿತಿಲ್ಲವೇ ಆದಿಶಕ್ತಿ, ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದ ಘೋಷವನ್ನು. ಧನ್ಯಳಾದಿ. ಅದಕ್ಕಾಗಿ ಶರವಣ ದಿನದಲ್ಲಿ ಶಿವಸತ್ಯಾಗವನ್ನು ಮಾಡುತ್ತಿರುವರು, ದೇವತೆಗಳು ಸೇರುತ್ತಿರುವರು. ನೀವು ಅಲ್ಲಿಗೆ ದಯ ಮಾಡಿಸಿ ನಿಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡುವೆನು ಶಂಕರ. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಏ ಶಂಕರ, ಓ ಶಂಕರ ಎಲ್ಲ
ಚಂದ್ರಮ್ಮ. ಶಾಂತಿ ಶಾಂತಿ ಎಲ್ಲಿಂದ ಆಗಂತು ಶಾಂತಿ ಚಂದ್ರಮ್ಮ? ಶಾಂತಿ ಇಲ್ಲವೇ ಈ ಕೈಲಾಸದಲ್ಲಿ. ಕೈಲಾಸವೇ ಇದು? ಕೈಲಾಸವೇ ಇದು? ಕೈಲಾಸವೇ ಶಂಕರ ಪರಮೇಶ್ವರ ಕಾಪಾಡು ಕಾಪಾಡು. ಭಯಪಡಬೇಡ ರಜನೀಪತಿ, ಈಗಲೇ ಈಗ ಶಾಂತವಾಯಿತು. ಕಂಬಾರನ ಕಬ್ಬಿಣ ಜ್ವಾಲೆಯಿಂದ ಉರಿಯುತ್ತಿದ್ದ ಈ ನನ್ನ ಉದ್ರಾಗ್ನೆಯು, ನನ್ನ ನೇತ್ರಾಗ್ನೆಯು ಈ ಪರಮೇಶ್ವರನ ಮುಂಗಡೆಯಲ್ಲಿ ಶಾಂತವಾಯಿತು. ಚಂದ್ರಮ್ಮ ನಿನಗಾಗಿ ತೇಕಿ ಪರಿಭವ ಇದು ಯಾರಿಂದ ನಡೆಯಿತು? ಪರಮೇಶ್ವರ ಶಂಕರ ಇದೊಂದು ತಾನಾಗಿ ಸಂಭವಿಸಿದ ಬ್ರಹ್ಮನ ಶಾಪ. ಭಯಪಡಬೇಡ ರಜನೀಪತಿ, ದಯಮಾಡಿ ದಯಮಾಡಿ ನನ್ನ ಶಾಪವನ್ನು ಮೋಚ ಮಾಡಬೇಕೆಂದು ಬೇಡಿಕೊಳ್ಳುತ್ತೀರಿ ಸ್ವಾಮಿ. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾ ಜುಡಾಗ್ರ ಭಾಗದಲ್ಲಿ, ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸುವೆನ ದಕ್ಷ ಶಾಪ ಈ ಮೋಚನೆ. ಕಣ್ಣಾರ ಕಂಡೆ ಪ್ರಭು ಶಂಕರ ಪ್ರಭು ಶಂಕರ. ಕಣ್ಣಾರ ಕಂಡೆ ಪ್ರಭು ಶಂಕರ ಪ್ರಭು ಶಂಕರ. ಶಿವಸತಿಯ ಲೋಲ ನಿನ್ನಯ ಪಾದವ ನಂಬಲು ನಾ ಕರುಳಿನ ಬಾಧೆಯ ಪರಿಹರಿಸಿ ಚಂದ್ರಮನ ಕಾಯ್ದ ಶಂಕರ. ಕಣ್ಣಾರ ಕಂಡೆ ಪ್ರಭು ಶಂಕರ ಪ್ರಭು ಶಂಕರ. ವಾಸಿಯು ಈ ನಮ್ಮ ಅರಿಯು ಶಾರದಯ ಪ್ರಿಯನು ಈ ನಮ್ಮ ಅರಿಯೋ. ವೈಕುಂಠ ವಾಸಿಯು ಈ ನಮ್ಮ ಅರಿಯು ಶಾರದಯ ಪ್ರಿಯನು ಶಿವರೂಪ ಕಣ್ಣನು ಶಿವರೂಪ. ಮೂರ್ತಿಗಳ ರೂಪ ಕಂಡನು ದಿವ್ಯ ರೂಪ. ಕಲ್ಲರ ಕಣ್ಣಿಗೆ ಕಲ್ಲಾಗಿ ಕುಳಿತೆ ಕಲ್ಲರ ಕಣ್ಣಿಗೆ ಕಲ್ಲಾಗಿ ಕಣ್ಣಾರ ಕಂಡೆ ಪ್ರಭು ಶಂಕರ ಪ್ರಭು ಶಂಕರ. ಕಾಮಾರ್ಕಂಡೆಯನ್ನ ಭಕ್ತಿಗೆ ನೀನು ಕೇಡಾರ ಕಣ್ಣನಿಗೆ ಕಣ್ಣನ್ನು ನೀ ಕೊಟ್ಟೆ. ಭಕ್ತಿಯಲ್ಲಿ ನೀ ವರದಾನ ನಿಜ ಮುಕ್ತಿಗೆ ನೀ ಸೋಪಾನ. ಭಕ್ತಿಯಲ್ಲಿ ನೀ ವರದಾನ ಮುಕ್ತಿಗೆ ನೀ ಸೋಪಾನ. ಕಳ್ಳದ ಕಣ್ಣ
ಬಾಧೆಯ ಪರಿಹರಿಸಿ ಚಂದ್ರಮನ ಕಾಯ್ದ ಶಂಕರ ಕಣ್ಣಾರ ಕಂಡೆ ಪ್ರಭು ಶಂಕರ ಪ್ರಭು ಶಂಕರ ಪ್ರಭು ಚಂದ್ರಮ ಚಂದ್ರಮ ನಿನ್ನ ಗಗನ ಮಾರ್ಗ ದಿನಚರಿಯ ಸಂಚಾರದಲ್ಲಿ ಒಂದೊಂದು ದಿವಸ ಒಂದೊಂದು ಕಳೆ ಹೆಚ್ಚು ಶುಕ್ಲ ಪಕ್ಷದಲ್ಲಿ ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ಸಂದರ್ಶನ ಪಡೆದ ನಾನು ದಕ್ಷ ಶಾಪದಿಂದ ಭೂತೇಶ್ವರ ಕಾಲಾತೀತವಾಯಿತು. ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವನು ಚಂದ್ರಮ್ಮ. ನಿನಗೂ ಸಹ ಅಲ್ಲಿಗೆ ಬರುವ ಕರೆ ಉಂಟು. ಆಗಬಹುದು ದೇವ ದೇವ, ಆದರೂ ಚಂದ್ರಮ್ಮನು ಪಾವನವಳು ತಮ್ಮ ದರ್ಶನದಿಂದ. ಯಾಲಕ್ಕಿರಂಗಸ್ವಾಮಿ ಮೇಗಲ್ಕೊಪ್ಪಲು ಕಲಾವಿದರು ವೇದಿಕೆ ಮೇಲೆ ಬರಬೇಕು. ಕಗ್ಲಿಪುರ ರಮೇಶ್ ಗೌಡರು ಕಲಾವಿದರು ವೇದಿಕೆ ಮೇಲೆ ಬರಬೇಕು. ಜಟಾಜೂಟಾ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಏ ಮಕುಟ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಜಟಾ ಜೂಟಾ ಗಂಗಾ ಬಕುಟಾ ಶಶಿಲಲಾಟಾ ಶೋಭಿತಾ ಜಟಾ ಜೂಟಾ ಗಂಗಾ ಬಕುಟಾ ಶಶಿಲಲಾಟಾ ಶೋಭಿತಾ ಏ ಮಕುಟ ನಟ ನಿವಾಸ ನಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಡಮರುಗದರ ಸುಂದರ ಶಿವ ಶಂಕರ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಕೃಪಾ ಸಾಗರ ಜನಗಂ ಸಾಗರ ಘನ ಗಂಭೀರ ಪಾರ ಪಾರ ಶಂಕರ ಜಟಾಜೂಟ ಪಸುಮತಿ ಸಮಸುಮತಿ ಸ ನಿಜ ಜನ ಪರಿಪಾಲಕ
ರೈತ ಪಾಪನಾಶ ಕಾಯೋ ಶಿವ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿನೇತ್ರಗಳ ತ್ರಿಶೂಲಧರ ತ್ರಿಪುಂಡ ಸಕಲ ಕಾಯಕ ಜಟಾಭೂತ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಏ ಮಕುಟ ನಟ ನಿವಾಸ ಗಿಟ ನಟವರ ಪಂಡಿತ ಜಟಾಭೂತ ದಕ್ಷ ಬ್ರಹ್ಮನ ಶಾಪದಿಂದ ನೆರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಪರಿಹಾರವಾಯಿತು. ಆ ಚಂದ್ರಮನಿಗೆ ಪರಮೇಶ್ವರನು ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ಆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಾಸದಿಂದ ನೆರೆಯುತ್ತಿರುವನು. ಆದರೆ ಆ ಭೃಗುದೇವನಾದರೂ ದಕ್ಷ ಬ್ರಹ್ಮನ ಅಹಂಕಾರಕ್ಕಿಂತ ಸಾಸಿರ ಪಾಲು ಹೆಚ್ಚಾಗಿ ನನಗೂ ಮೂರು ಕಣ್ಣುಗಳಿವೆ ಎಂದು ಬಹು ಅಹಂಕಾರದಿಂದ ಮೆರೆಯುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ಮುಂದೇನಾಗುವುದೆಂದು ನೋಡಿಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ ಪಶುಮತಿ ಬಸುಮತಿ ಸಂಬಸುಮತಿ ಸಂಹಿತ ಜನ ಪರಿಪಾಲಕ ಕೋಸ ರೈತ ಪಾಪನಾಶ ತಾಯೋ ಶಿವ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿನೇತ್ರಗಳ ತ್ರಿಶೂಲಧರ ತ್ರಿಪುಂಡ ಸಕಲ ದಾಯಕ ತ್ರಿನೇತ್ರಗಳ ತ್ರಿಶೂಲಧರ ಪಂಡಿತ ಮಹಾದೇವ ಮಹಾದೇವ